ತಪಸ್ವಿ ಫಲಹಾರ ಶಿವಯೋಗಿಗಳನ್ನು ಭಕ್ತಿಪೂರ್ವಕವಾಗಿ ಅಂತಃಕರಣದಲ್ಲಿ ಸ್ಮರಿಸಿಕೊಳ್ಳುತ್ತಾ ಪಿ ಯು ಸಿ ಒಂದನೇ ವರ್ಷದ ಶಿಕ್ಷಣಶಾಸ್ತ್ರ ವಿಷಯದ ಎಲ್ಲ ವಿದ್ಯಾರ್ಥಿಗಳನ್ನು ಈ ವಿಡಿಯೋ ತರಗತಿಗೆ ಪ್ರೀತಿಪೂರ್ವಕವಾಗಿ ನಾನು ಆಹ್ವಾನಿಸುತ್ತಿದ್ದೇನೆ ಇಂದು ಪಿ ಯು ಸಿ ಒಂದನೇ ವರ್ಷದ ಶಿಕ್ಷಣ ವಿಷಯದ ಮೊದಲ ಅಧ್ಯಾಯ ಶಿಕ್ಷಣದ ಪರಿಕಲ್ಪನೆ ಇದರ ಕುರಿತು ಇವತ್ತು ನಾವು ಪಾಠ ಮಾಡೋಣ ಪ್ರಿಯ ವಿದ್ಯಾರ್ಥಿಗಳೇ ಕೊರೋನಾ ನಿಮಿತ್ತವಾಗಿ ತರಗತಿಗಳು ಇಲ್ಲದ ಈ ಸಂಕಷ್ಟದ ಸಮಯದಲ್ಲಿ ಮುಂದೇನು ಎನ್ನುವ ಪ್ರಶ್ನೆ ಬಂದಾಗ ಆನ್ಲೈನ್ ಕ್ಲಾಸ್ ನಮಗೆ ಪರಿಹಾರವಾಗಿ ಕಂಡಿದೆ ಬಹಳ ಜನ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸ್ ಒಂದು ಸವಾಲು ಅಂತ ಹೇಳಬಹುದು ಪ್ರಿಯ ವಿದ್ಯಾರ್ಥಿಗಳೇ ಒಂದನ್ನು ತಾವು ನೆನಪಿಡಬೇಕು ಯಾವುದೂ ಅಸಾಧ್ಯ ಅಲ್ಲ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ನಾವು ಆ ಸನ್ನಿವೇಶಕ್ಕೆ ಹೊಂದಿಕೊಳ್ಳಲೇಬೇಕು ಈಗ ನಾನು ಪಾಠ ಮಾಡಿದಂತೆ ತಾವು ಮೊಬೈಲ್ನಲ್ಲಿ ಆಲಿಸುತ್ತೀರಿ ಅಷ್ಟಕ್ಕೆ ನೀವು ನಿಲ್ಲಿಸಬೇಡಿ ಆನ್ಲೈನ್ ಪಾಠ ಮುಗಿದ ತಕ್ಷಣ ತಾವು ಟೆಕ್ಸ್ಟ್ ಬುಕ್ ಆ ಅಧ್ಯಾಯವನ್ನು ಓದಿಕೊಳ್ಳಬೇಕು ಮುಖ್ಯಾಂಶಗಳನ್ನು ಒಂದು ನೋಟ್ಬುಕ್ನಲ್ಲಿ ಬರೆದಿಟ್ಟುಕೊಳ್ಳಬೇಕು ಯೂಟ್ಯೂಬ್ನಲ್ಲಿ ಅಥವಾ ವ್ಯಾಟ್ಸಪ್ಗಳಲ್ಲಿ ಬರತಕ್ಕಂಥ ಈ ಅಧ್ಯಾಯದ ನೋಟ್ಸ್ಗಳನ್ನು ತಾವು ಸಂಗ್ರಹಿಸಿಟ್ಟುಕೊಂಡು ಆಗಾಗ ಓದುತ್ತಿದ್ದರೆ ಇದು ಕೂಡ ಪರಿಣಾಮಕಾರಿ ಕಲಿಕಾ ಪದ್ಧತಿಗೆ ಆಗುತ್ತದೆ ಇದರಲ್ಲಿ ಯಾವ ಸಂಶಯವೂ ಇಲ್ಲ ಪ್ರಿಯ ವಿದ್ಯಾರ್ಥಿಗಳೇ ಯಾವುದೂ ಅಸಾಧ್ಯ ಅಲ್ಲ ಅನ್ನುವ ಒಂದು ಸಂಗತಿಗೆ ಒಂದು ಉದಾಹರಣೆ ಕೊಡಬೇಕು ಅಂತೇಳಿ ನನಗನ್ನಿಸ್ತದೆ ಅದೇನು ಅಂತಂದರೆ ಇಲ್ಲಿ ಒಂದು ಎತ್ತರದ ಮೊಳೆ ಇದೆ ಈ ಮೊಳೆಯ ಮೇಲೆ ಇಲ್ಲಿ 12 ಮೊಳೆಗಳಿವೆ ಇನ್ನೆರಡು ಇದಕ್ಕಿಂತ ಚಿಕ್ಕ ಮೊಳೆಗಳು ಉಳಿದ 10 ಮೊಳೆಗಳು ಇದಕ್ಕಿಂತ ಚಿಕ್ಕ ಮೊಳೆಗಳು ಈ 12 ಮೊಳೆಗಳು ಈ ಒಂದು ಮೊಳೆಯ ಮೇಲೆ ನಿಲ್ಲಿಸಬಹುದೇ ಅನ್ನುವ ಪ್ರಶ್ನೆ ಬಂದಾಗ ಬಹಳ ಜನರಿಗೆ ನಿಮಗೆ ಅನಿಸಬಹುದು ಇದು ಅಸಾಧ್ಯದ ಮಾತು ಅಂತ ಯಾರಿಗೂ ಸಾಧ್ಯ ಇಲ್ಲ ಯಾಕಂದ್ರೆ ಒಂದು ಮೊಳೆಯ ಮೇಲೆ 12 ಮೊಳೆ ಹೆಂಗೆ ನಿಲ್ಲಕ್ಕೆ ಸಾಧ್ಯದ ಅಂತ ಒಂದು ಪ್ರಶ್ನೆ ಬರ್ತದೆ ಆದರೆ ವಿದ್ಯಾರ್ಥಿಗಳೇ ಒಂದಷ್ಟು ಚಿಂತನೆ ಮಾಡಿದಾಗ ಒಂದಷ್ಟು ಆಲೋಚನೆ ಮಾಡಿದಾಗ ಒಂದಷ್ಟು ದಾರಿಗಳನ್ನು ಹುಡುಕಿಕೊಂಡಾಗ ಸೃಜನಶೀಲವಾಗಿ ಆವಾಗ ಖಂಡಿತವಾಗಿ ಈ 12 ಮೊಳೆಗಳನ್ನು ಈ ಒಂದು ಮೊಳೆಯ ಮೇಲೆ ನಿಲ್ಲಿಸಬಹುದಾಗಿದೆ ಇದನ್ನು ನಮಗೆ ಡಾಕ್ಟರ್ ಗುರುರಾಜ ಕರಜಗಿ ಸರ್ ಅವರು ಈ ಪ್ರಯೋಗವನ್ನು ಮಾಡಿ ತೋರಿಸಿದರು ಅದನ್ನು ನಾನು ಕೂಡ ನಿಮ್ಮ ಮುಂದೆ ಮಾಡಿ ತೋರಿಸುತ್ತೇನೆ ಪ್ರಿಯ ವಿದ್ಯಾರ್ಥಿಗಳೇ ಒಂದು ಮೊಳೆಯನ್ನು ಕೆಳಗಿಡಬೇಕು ಆ ಮೊಳೆಯ ಮೇಲೆ ಈ ಕಿರಿಯ ಮೊಳೆಗಳನ್ನು ಎದುರು ಬದರಾಗಿ ಇಟ್ಟುಕೊಳ್ಳುತ್ತಾ ಹೋಗಬೇಕು ಹೀಗೆ ಒಂದೊಂದಾಗಿ ಎದುರು ಬದರಾಗಿ ಈ ಮೊಳೆಗಳನ್ನು ಜೋಡಿಸುತ್ತಾ ಹೋಗಿ ಆ ನಂತರ ಈ ಇನ್ನೊಂದು ಈ ದೊಡ್ಡ ಮೊಳೆಯನ್ನು ಇದರ ಮೇಲೆ ವಿರೋಧವಾಗಿ ವಿರೋಧ ದಿಕ್ಕಿನಲ್ಲಿ ಇಡಬೇಕು ಕೆಳಗಿನ ಮೊಳೆಯ ಈ ಬಿಂದು ಈ ಕಡೆ ಇದೆ ಈ ಮೊಳೆಯ ಈ ಬಿಂದು ಈ ಕಡೆ ನಾನು ಇಟ್ಟುಕೊಳ್ಳುತ್ತೇನೆ ಆನಂತರ ನಿಧಾನವಾಗಿ ಈ ಎರಡೂ ಅಡ್ಡ ಮೊಳೆಗಳನ್ನು ಎತ್ತಿ ಹಿಡಿದು ನಿಧಾನವಾಗಿ ಈ ಮೊಳೆಯ ಮೇಲೆ ನಾವು ಇಟ್ಟುಕೊಳ್ಳಬೇಕು ಈಗ ಬಹುಶಃ ನಿಮಗೆ ಮನವರಿಕೆ ಆಗಿದೆ ಏನು ಅಂತಂದರೆ ಒಂದು ಮೊಳೆಯ ಮೇಲೆ 12 ಮೊಳೆಗಳನ್ನು ಇಡಲಾಗಿದೆ ಅಂದರೆ ನಾನು ಈ ಮೊಳೆಗಳನ್ನು ಇಡುವ ಮೊದಲು ನಿಮಗೆ
ಯಾವುದು ಅಸಾಧ್ಯವಾಗಿ ಕಂಡಿತ್ತೋ ಅದು ಈ ಸದ್ದು ನಿಮ್ಮ ಎದುರಿಗೆ ಇದು ಸಾಧ್ಯವಾಗಿ ಕಂಡಿದೆ. ಆದ್ದರಿಂದ ಆನ್ಲೈನ್ ಪಾಠವೂ ಕೂಡ ಆನ್ಲೈನ್ ಪಾಠದಿಂದಲೂ ಕೂಡ ನಾವು ವಿದ್ಯಾರ್ಜನೆ ಮಾಡಬಹುದಾಗಿದೆ, ಪಾಠ ಕಲಿಯಬಹುದಾಗಿದೆ, ತಿಳಿದುಕೊಳ್ಳಬಹುದಾಗಿದೆ. ಯಾವುದೋ ಜಗತ್ತಿನೊಳಗೆ ಅಸಾಧ್ಯ ಅಲ್ಲ ಅನ್ನುವ ಸಂಗತಿಯನ್ನು ನಿಮ್ಮ ಎದುರಿಗೆ ನಾನೀಗ ಮನವರಿಕೆ ಮಾಡಿದ್ದೇನೆ. ಇದನ್ನೀಗ ಕೆಳಗಿಳಿಸೋಣ. ಪ್ರಿಯ ವಿದ್ಯಾರ್ಥಿಗಳೇ, ಈಗ ನಾನು ಶಿಕ್ಷಣದ ಪರಿಕಲ್ಪನೆ, ಕಾನ್ಸೆಪ್ಟ್ ಆಫ್ ಎಜುಕೇಷನ್, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮೊದಲನೇದಾಗಿ ಶಿಕ್ಷಣ ಎಂದರೆ ಅರಿ ಅಥವಾ ತಿಳಿ ಅಂದ್ರೆ, ಈಗ ನಾನು ಶಿಕ್ಷಣದ ಪರಿಕಲ್ಪನೆ ಈ ವಿಷಯದ ಕಡೆಗೆ ಬರ್ತೇನೆ. ಶಿಕ್ಷಣ ಎಂದರೆ ಅರಿಯುವುದು ಅಥವಾ ತಿಳಿಯುವುದು. ಏನು ಹಂಗಂದ್ರೆ, ಹೊರ ಜಗತ್ತಿನ ವಸ್ತು, ವಿಷಯ, ಸಂಗತಿ, ಘಟನೆ, ಸನ್ನಿವೇಶಗಳ ಕುರಿತು ಪರಿಪೂರ್ಣವಾಗಿ ತಿಳಿದುಕೊಳ್ಳುವುದೇ ಶಿಕ್ಷಣ. ನೋಡ್ರಿ, ಯಾವುದು ನಮ್ಮ ಗಮನಕ್ಕೆ ತತ್ಕ್ಷಣ ಬರಲಿಲ್ಲ, ಆ ಕಡೆ ನಾವು ಏಕಾಗ್ರತೆಯನ್ನು, ನಮ್ಮ ಅವಧಾನವನ್ನು ಕೇಂದ್ರೀಕರಣ ಮಾಡಬೇಕಾಗ್ತದೆ. ಆಗ ಅವಧಾನ ಕೇಂದ್ರೀಕರಣ ಮಾಡಿದಾಗ ಹೊರ ಜಗತ್ತಿನ ವಸ್ತುಗಳು ನಮ್ಮ ಗಮನಕ್ಕೆ ಬರ್ತಾವೆ, ವಿಷಯ ಗಮನಕ್ಕೆ ಬರ್ತದೆ, ಸಂಗತಿ ಗಮನಕ್ಕೆ ಬರ್ತದೆ, ಘಟನೆಗಳು ಗಮನಕ್ಕೆ ಬರ್ತವೆ, ಸನ್ನಿವೇಶಗಳು ಗಮನಕ್ಕೆ ಬರ್ತಾವೆ. ಅವುಗಳ ಕುರಿತು ನಾವು ಎ ಟು ಝಡ್ ಅಂದರೆ ಪರಿಪೂರ್ಣವಾಗಿ ನಾವು ತಿಳಿದುಕೊಳ್ಳುವುದಕ್ಕೆ ಶಿಕ್ಷಣ ನಮಗೆ ಹಿನ್ನೆಲೆಯಾಗಿ ನಮ್ಮ ಸಹಾಯಕ್ಕೆ ಬರುತ್ತದೆ. ಅದಕ್ಕೆ ಶಿಕ್ಷಣ ಅಂತಾರೆ. ಶಿಕ್ಷಣಕ್ಕೆ ಇಂಗ್ಲೀಷ್ನಲ್ಲಿ ಎಜುಕೇಷನ್ ಅಂತಾರೆ. ಈ ಎಜುಕೇಷನ್ ಇದು ಲ್ಯಾಟಿನ್ ಭಾಷೆಯ ಎಜುಕೇರ್, ಹಂಗಂದ್ರೆ ಟು ಬ್ರಿಂಗ್ ಅಪ್, ಮೇಲಕ್ಕೆತ. ಎಜು ಸಿಯರ್, ಟು ಲೀಡ್ ಔಟ್, ಹೊರಗೆತ. ಎಜುಕ್ಯೂಟ್, ಟು ಟ್ರೇನಿಂಗ್, ತರಬೇತಿಗೊಳಿಸು. ಅಂದ್ರೆ ಮನುಷ್ಯನ ಅಂತರಂಗದೊಳಗೆ ಈಗಾಗಲೇ ಶಕ್ತಿ ಸಾಮರ್ಥ್ಯಗಳು ಹುದುಗಿಕೊಂಡಿವೆ. ಆ ಶಕ್ತಿ ಸಾಮರ್ಥ್ಯಗಳನ್ನು ಶಿಕ್ಷಣವೆಂಬ ಮಾರ್ಗದ ಮೂಲಕ್ಕೆ ಮೇಲಕ್ಕೆ ತರುವುದು ಅಥವಾ ಹೊರಗೆ ತರುವುದು, ನಮ್ಮಿಂದ ಹೊರಗೆ ತರುವುದು ಅಥವಾ ಒಳಗಿರತಕ್ಕಂತಹ ಶಕ್ತಿ ಸಾಮರ್ಥ್ಯಗಳನ್ನು ತರಬೇತಿಗೊಳಿಸುವುದು ಅಂತ ಅಂತಾರೆ. ನಿಮಗೊಂದು ಸಣ್ಣ ಉದಾಹರಣೆ ಕೊಡಬೇಕು ಅಂತ ನನಗೆ ಅನ್ನಿಸ್ತದೆ. ಏನು ಅಂತಂದರೆ, ಒಂದು ದೊಡ್ಡ ಆಲದ ಮರ ನಮ್ಮ ಕಣ್ಣಿಗೆ ಕಾಣಿಸ್ತದೆ, ಆದರೆ ಅದು ಮೊದಲು ಎಲ್ಲಿತ್ತು ಅಂತ ನಾವು ಆಲೋಚನೆ ಮಾಡಿದಾಗ ಒಂದು ಸಣ್ಣ ಆಲದ ಮರದ ಸಣ್ಣ ಬೀಜ ಎಷ್ಟು ಸಣ್ಣದಿರ್ತದೆ ಅಂತಂದರೆ ಸಾಸಿವೆ ಕಾಳದಕ್ಕಿಂತ ಸಣ್ಣ ಬೀಜ ಇರ್ತದೆ. ಆ ಸಣ್ಣ ಬೀಜಿನೊಳಗೆ ಒಂದು ದೊಡ್ಡ ಆಲದ ಮರವೇ ಅಡಗಿರ್ತದೆ ಅನ್ನುವಂಥ ಮಾತು ನಿಮ್ಮ ಗಮನಕ್ಕೆ ತರ್ತೇನೆ. ಹಾಗೆ ನಮ್ಮ ಅಂತರಂಗದೊಳಗೆ ಶಕ್ತಿಗಳು, ಸಾಮರ್ಥ್ಯಗಳು, ವಿಶೇಷ ಗುಣಗಳು ಈಗಾಗಲೇ ತಾಯಿಗಾರು ಗರ್ಭಾವಸ್ಥೆಯಲ್ಲಿ ಇರುವಾಗಲೇ ಅಡಗಿರ್ತಾವೆ. ಅವುಗಳನ್ನು ಶಿಕ್ಷಣದ ಮೂಲಕ ಮೇಲಕ್ಕೆ ತರುವುದು, ಶಿಕ್ಷಣದ ಮೂಲಕ ಹೊರಗೆ ತರುವುದು, ಶಿಕ್ಷಣದ ಮೂಲಕ ಅವುಗಳನ್ನು ತರಬೇತಿಗೊಳಿಸುವುದು. ಇಲ್ಲಿ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಬಹಳ ಸುಂದರವಾದಂಥ ಮಾತದು. ಮಾನವನಲ್ಲಿ ಈ ಮೊದಲೇ ಅಂತರ್ಗತವಾಗಿರುವ ದೈವೀ ಪರಿಪೂರ್ಣತೆಯನ್ನು ಪ್ರಕಟಪಡಿಸುವುದೇ ಶಿಕ್ಷಣ. ಯಾವುದಕ್ಕೆ ನಾವು ದೈವೀ ಪರಿಪೂರ್ಣತೆ ಅಂತೀವಿ? ಸತ್ಯ, ನ್ಯಾಯ, ನೀತಿ, ಧರ್ಮ, ಈ ತತ್ವಗಳನ್ನು ಅಳವಡಿಸಿಕೊಂಡು ಇಡೀ ಮಾನವ ಕುಲವೇ ಒಂದು ಅಂಥೇಳಿ ಮಾನವ ಕಲ್ಯಾಣಕ್ಕಾಗಿ ಏನು ದುಡಿಯೋದದಲ್ಲ, ಅದನ್ನು ದೈವೀ ಪರಿಪೂರ್ಣತೆ ಅಂತ ನಾವು ಕರಿತೀವಿ. ಅಂಥ ಮಹಾನುಭಾವರು ಮಹಾತ್ಮ ಗಾಂಧೀಜಿಯವರು ಇರಬಹುದು, ಸ್ವಾಮಿ ವಿವೇಕಾನಂದರು, ಮೊಹಮ್ಮದ್ ಪೈಗಂಬರರು, ಬುದ್ಧ, ಬಸವಣ್ಣ, ಮಹಾವೀರ ಮುಂತಾದ ಮಹಾನುಭಾವರು ತಮ್ಮೊಳಗಿರ್ತಕ್ಕಂಥ ದೈವೀ ಪರಿಪೂರ್ಣತೆಯನ್ನು ಪ್ರಕಟಪಡಿಸಿದರು ಅನ್ನುವ ಕಾರಣಕ್ಕಾಗಿ ಅವರು ಮಹಾತ್ಮರು ಅಂತ ಅನಿಸಿದರು. ಅದಕ್ಕೆ ಮಾನವನಲ್ಲಿ ಈ ಮೊದಲೇ ಅಂತರ್ಗತವಾಗಿರುವ ದೈವೀ ಪರಿಪೂರ್ಣತೆಯನ್ನು ಪ್ರಕಟಪಡಿಸುವುದೇ ಶಿಕ್ಷಣ. ಶಿಕ್ಷಣ ಏನು ಮಾಡ್ತದೆ, ನಮ್ಮೊಳಗಿರ್ತಕ್ಕಂಥ ಈ ದೈವತ್ವವನ್ನು ಹೊರಗೆ ತರುವಂಥ ಕಾರ್ಯವನ್ನು ಶಿಕ್ಷಣ ಮಾಡುತ್ತದೆ. ಅದಕ್ಕೆ ದೊಡ್ಡವರು ಹೇಳುವಂಥ ಇನ್ನೊಂದು ಮಾತು ಏನಂತಂದ್ರೆ,
ಪ್ರೀತಿಸುವವರನ್ನು ಪ್ರೀತಿಸುವವ ಮಾನವ, ಪ್ರೀತಿಸದವರನ್ನು ಪ್ರೀತಿಸುವವ ಮಹಾಮಾನವ, ದ್ವೇಷಿಸುವವರನ್ನು ಕೂಡ ಪ್ರೀತಿಸುವವ ದೇವಮಾನವ ಅಂತ ಹೇಳ್ತಾರೆ. ಅಂಥ ದ್ವೇಷಿಸುವವರನ್ನು ಕೂಡ ನಮ್ಮನ್ನು ಪ್ರೀತಿಸುವಂತೆ ಮಾಡುವುದಕ್ಕೆ ಹಚ್ಚೋದು ಯಾವುದು ಅಂತಂದರೆ ಎಜುಕೇಷನ್ ಅಂಥೇಳಿ ಸ್ವಾಮಿ ವಿವೇಕಾನಂದರು ಹೇಳುವಂಥ ಮಾತು. ಇನ್ನು ಈ ಕಡೆ ನಾವು ಬರೋಣ. ಹಾಗಾದರೆ ಈ ಶಿಕ್ಷಣ ಕ್ಷೇತ್ರಕ್ಕೆ ಬೆನ್ನೆಲುಬಾಗಿ ಕೆಲಸ ಮಾಡಿ ಶಿಕ್ಷಣ ತಜ್ಞರು ಅಂತ ಅನಿಸಿಕೊಂಡವರು, ಪ್ರಸಿದ್ಧರಾದವರು ಯಾರ್ಯಾರು ಅಂಥೇಳಿ ನಾವು ನೋಡಿದಾಗ, ಮೊದಲಿಗೆ ನಾವು ಭಾರತೀಯ ಶಿಕ್ಷಣ ತಜ್ಞರು ಯಾರು ಅಂತ ನೋಡಿದ್ರೆ ರವೀಂದ್ರನಾಥ್ ಟ್ಯಾಗೋರ್ರವರು, ಸ್ವಾಮಿ ವಿವೇಕಾನಂದರು, ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ ರಾಧಾಕೃಷ್ಣನ್ರವರು. ರವೀಂದ್ರನಾಥ್ ಟ್ಯಾಗೋರ್ರವರು ಸೃಜನಶೀಲತೆಗಾಗಿ ಶಿಕ್ಷಣ ಅಂತಂದರು, ವಿವೇಕಾನಂದರು ಮಾನವ ನಿರ್ಮಾಣಕ್ಕಾಗಿ ಶಿಕ್ಷಣ ಅಂತಂದರು, ಗಾಂಧೀಜಿಯವರು ಜೀವನ ಶಿಕ್ಷಣ ಅಂತಂದರು, ಡಾಕ್ಟರ್ ರಾಧಾಕೃಷ್ಣನ್ರು ಬಹುದೊಡ್ಡ ಶಿಕ್ಷಣ ತಜ್ಞರಾಗಿ ಮತ್ತು ರಾಷ್ಟ್ರಪತಿಗಳಾಗಿ ನಮ್ಮ ನಡುವೆ ಹೋದರು. ಇವರ ವಿಚಾರಗಳನ್ನು ಮುಂದಿನ ಅವಧಿಯೊಳಗೆ ನಾನು ತಮಗೆ ಹೇಳ್ತೇನೆ. ಇನ್ನು ಪಾಶ್ಚಾತ್ಯ ಶಿಕ್ಷಣ ತಜ್ಞರು ಯಾರು? ಅವರೊಳಗೆ ಜೀನ್ ಜಾಕ್ಸ್ ರೂಸೋ, ಫ್ರೊಬೆಲ್, ಡಾಕ್ಟರ್ ಮೇರಿಯಾ ಮಾಂಟೇಸರಿ ಹಾಗೂ ಜಾನ್ ಡ್ಯೂಯಿ, ಇವರ ಬಗ್ಗೆ ಕೂಡ ಮುಂದಿನ ಅವಧಿಯೊಳಗೆ ನಾವು ನೋಡೋಣ. ಪ್ರಿಯ ವಿದ್ಯಾರ್ಥಿಗಳೇ, ಶಿಕ್ಷಣ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾವು ನೋಡಿದ್ದೀವಿ. ಈಗ ಶಿಕ್ಷಣದಿಂದ ಮಗುವಿನ ಸರ್ವಾಂಗೀಣ ಪ್ರಗತಿ, ಮಗುವಿನ ಸರ್ವಾಂಗೀಣ ಪ್ರಗತಿ ಹೇಗಾಗ್ತದೆ? ನಾನು ಆಗಲೇ ನಿಮಗೆ ಹೇಳಿದೆ ಏನು ಅಂತಂದರೆ, ಒಂದು ಆಲದ ಮರದ ಬೀಜದೊಳಗೆ ಭವಿಷ್ಯತ್ತಿನ ಅದ್ಭುತವಾದ ಗಿಡವೇ ಅಡಗಿದಂತೆ, ಮಗುವಿನ ಅಂತರಂಗದಲ್ಲಿ ಈಗಾಗಲೇ ಅಡಗಿದಂತಹ ಶಕ್ತಿ ಸಾಮರ್ಥ್ಯಗಳನ್ನು ಶಿಕ್ಷಣದ ಮೂಲಕ ಹೊರಗೆ ತರುವುದು ಅಂತಹ ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ನಾನು ಇಡೋದಕ್ಕೆ ಬಯಸ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಶಿಕ್ಷಣವಿದೆ. ಈ ಶಿಕ್ಷಣ ಮಗುವಿನ ಮೇಲೆ ಗಾಢವಾದಂಥ ಪ್ರಭಾವವನ್ನು ಬೀರಿ ಶಿಕ್ಷಕರ ಮೂಲಕ, ತಾಯಿಯ ಮೂಲಕ, ತಂದೆಯ ಮೂಲಕ, ಮನೆಯ ಮೂಲಕ, ಮಾಧ್ಯಮದ ಮೂಲಕ ಮಗುವಿನ ಮೇಲೆ ಪ್ರಭಾವ ಬೀರಿ ಮಗುವಿನಲ್ಲಿ ದೈಹಿಕ, ಮಾನಸಿಕ, ಬೌದ್ಧಿಕ, ಸಾಮಾಜಿಕ, ವೈಜ್ಞಾನಿಕ, ತಾಂತ್ರಿಕ, ಧಾರ್ಮಿಕ, ಆಧ್ಯಾತ್ಮಿಕ ಮುಂತಾದ ಬೆಳವಣಿಗೆ ಮತ್ತು ವಿಕಾಸಗಳು ಸಂಭವಿಸುತ್ತವೆ. ಇದಕ್ಕೆ ಪಡಿಲೊಡೆದು ಮುಂದೆ ಸದ್ಗುಣಗಳಾಗಿ ಸತ್ಯ, ನ್ಯಾಯ, ನೀತಿ, ಧರ್ಮ, ಸ್ವಾತಂತ್ರ್ಯ, ಸಮಾನತೆ, ಪ್ರಾಮಾಣಿಕತೆ, ತಾಳ್ಮೆ, ಹೊಂದಾಣಿಕೆ ಮುಂತಾದ ಗುಣಗಳು ಪಡಿಲೊಡೆಯುತ್ತವೆ. ಶಿಕ್ಷಣವನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡಾಗ, ನಕಾರಾತ್ಮಕ ಸಂಗತಿಗಳನ್ನು ಬದಿಗೆ ಸರಿಸಿದಾಗ ಆವಾಗ ಅದ್ಭುತವಾದಂಥ ಒಂದು ಶಿಕ್ಷಣದ ಫಲಶ್ರುತಿ ನಾವು ಕಾಣುತ್ತೇವೆ. ನಿಮಗಿನ್ನೂ ಒಂದು ಉದಾಹರಣೆ ನಾನು ಕೊಡೋದಕ್ಕೆ ಇಚ್ಛಾಪಡ್ತೇನೆ. ಒಂದು ಶಿಲ್ಪವಾಗಬಹುದಾದ ಕಲ್ಲಿನಲ್ಲಿ ಈಗಾಗಲೇ ಮೂರ್ತಿ ಒಳಗದ ಶಿಲ್ಪಿ ಏನು ಮಾಡ್ತಾನೆ, ತನ್ನ ಕಲ್ಪನೆಯ ಶಿಲ್ಪವನ್ನು ಅದರೊಳಗೆ ಕಾಣುತ್ತಾನೆ. ಯಾವ ಶಿಲ್ಪ ಅದರಲ್ಲಿ ಇದೆಯೋ, ಅದು ಭಗವಾನ್ ವಿಷ್ಣುವಿಂದೋ, ಶಿವನದೋ, ಬ್ರಹ್ಮಂದೋ, ಸರಸ್ವತಿದೋ, ಲಕ್ಷ್ಮಿದೋ, ಅದು ಶಿಲ್ಪಿ ಗೊತ್ತು. ಆ ಶಿಲ್ಪಿ ಏನು ಮಾಡ್ತಾನೆ, ಆ ಕಲ್ಲಿನೊಳಗೆ ಬೇಡವಾದ ಸಂಗತಿಗಳನ್ನು ತೆಗೆದುಹಾಕಿ ಬೇಕಾದ ಸಂಗತಿಗಳನ್ನು ಅಲ್ಲಿ ಇಡುತ್ತಾನೆ ಮತ್ತು ಅದಕ್ಕೊಂದಷ್ಟು ಪಾಲಿಸ್ ಕೊಟ್ಟನಂದ್ರೆ ಸಾಕು, ಅವನಿಗೆ ಬೇಕಾದಂಥ ಅದ್ಭುತವಾದಂಥ ಮೂರ್ತಿ ಆ ಕಲ್ಲಿನಿಂದ ಹೊರಗೆ ಪ್ರಕಟವಾಗುತ್ತದೆ. ಹಾಗೆ ಶಿಕ್ಷಣವೆನ್ನುವುದು ನಮ್ಮೊಳಗಿರ್ತಕ್ಕಂಥ ಸಕಾರಾತ್ಮಕ ಸಂಗತಿಗಳಿಗೆ ಫೋಕಸ್ ಕೊಡುತ್ತದೆ ಅನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಲು ಬಯಸುತ್ತೇನೆ. ಪ್ರಿಯ ವಿದ್ಯಾರ್ಥಿಗಳೇ, ಹಾಗಾದರೆ ಶಿಕ್ಷಣದಲ್ಲಿ ಪ್ರಕಾರಗಳು ಯಾವುವು? ಮೊದಲನೇ ಪ್ರಕಾರ ಸಂಕುಚಿತಾರ್ಥದ ಶಿಕ್ಷಣ, ಎರಡನೆಯ ಪ್ರಕಾರ ವಿಶಾಲಾರ್ಥದ ಶಿಕ್ಷಣ. ಹಾಗಾದರೆ ಈ ಸಂಕುಚಿತಾರ್ಥದ ಶಿಕ್ಷಣ ಎಲ್ಲಿ ಸಿಗ್ತದೆ? ಸಂಕುಚಿತಾರ್ಥದ ಶಿಕ್ಷಣ ನಮ್ಮ ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ಸಿಗ್ತದೆ. ಇಲ್ಲಿ ಶಾಲೆಯ ನಾಲ್ಕು ಗೋಡೆಗಳ ಮಧ್ಯೆ ತರಬೇತಿ ಪಡೆದ ಶಿಕ್ಷಕರು, ನಿರ್ದಿಷ್ಟವಾದಂಥ ಪಠ್ಯಕ್ರಮ ಮತ್ತು ಸಹಪಠ್ಯ ಚಟುವಟಿಕೆಗಳು, ಆಟ ಓಟಗಳು,
ಸಾಂಸ್ಕೃತಿಕ ಚಟುವಟಿಕೆಗಳು ಗ್ರಂಥಾಲಯ ಪ್ರಯೋಗಾಲಯ ಆಟೋಪಕರಣಗಳು ಹೀಗೆ ಹಲವಾರು ಸಂಗತಿಗಳ ನಡುವೆ ಪರೀಕ್ಷಾ ದೃಷ್ಟಿಯಿಂದ ಫಲಿತಾಂಶದ ದೃಷ್ಟಿಯಿಂದ ಸರ್ಟಿಫಿಕೇಟ್ ಪಡೆದುಕೊಳ್ಳುವ ದೃಷ್ಟಿಯಿಂದ ಪಡೆಯುವಂಥ ಶಿಕ್ಷಣವನ್ನು ಸಂಕುಚಿತಾರ್ಥದ ಶಿಕ್ಷಣ ಎಂದು ಕರೆಯುತ್ತಾರೆ ಇನ್ನು ಈ ಕಡೆಗೆ ವಿಶಾಲಾರ್ಥದ ಶಿಕ್ಷಣ ಇದು ತಾಯಿ ಗರ್ಭಾವಸ್ಥೆಯಿಂದಲೇ ಆರಂಭ ಆಗ್ತದೆ ನಿಮ್ಗೆ ಗೊತ್ತಿರಲಿ ಮನೆಯಿಂದ ಅಂತ ನಾನು ಅಂದಿನಿ ನಿಜ ಆದರೆ ಇನ್ನಷ್ಟು ನಾವು ಹಿಂದಕ್ಕೆ ಹೋದ್ರೆ ತಾಯಿ ಗರ್ಭಾವಸ್ಥೆಯಿಂದಲೇ ಮಗುವಿನ ವಿಶಾಲಾರ್ಥದ ಶಿಕ್ಷಣ ಆರಂಭವಾಗುತ್ತದೆ ಅದಕ್ಕೆ ಉದಾಹರಣೆಯಾಗಿ ನಮ್ಮ ಪುರಾಣದೊಳಗೆ ಅಭಿಮನ್ಯುವಿನ ಕಥೆ ಬರ್ತದೆ ಚಕ್ರವ್ಯೂಹ ಹೆಂಗೆ ಭೇದಿಸಬೇಕು ಅನ್ನುವುದನ್ನು ತಾಯಿ ಗರ್ಭಾವಸ್ಥೆಯ ಸುಭದ್ರೆಯ ಗರ್ಭಾವಸ್ಥೆಯಲ್ಲಿ ಇದ್ದಾಗಲೇ ಕೃಷ್ಣನಿಂದ ಆತ ಕಲಿತ ಅಂತ ಬರ್ತದೆ ಪ್ರಹ್ಲಾದ ನಾರದರ ಆಶ್ರಮದೊಳಗಿದ್ದಾಗ ನಾರದರ ಸದ್ವಿಚಾರಗಳನ್ನೇ ಕಯಾದುವಿನ ಗರ್ಭಾವಸ್ಥೆಯಲ್ಲಿ ಇದ್ದಾಗೆ ಪ್ರಹ್ಲಾದ ಕಲಿತ ಅನ್ನುವಂಥ ಸಂಗತಿ ಹೀಗಾಗಿ ವಿಶಾಲಾರ್ಥದ ಶಿಕ್ಷಣ ಎನ್ನುವುದು ತಾಯಿ ಗರ್ಭಾವಸ್ಥೆಯಿಂದಲೇ ಆರಂಭವಾಗುತ್ತದೆ ಹೀಗಾಗಿ ಮನೆ ದೂರದರ್ಶನ ಮೊಬೈಲ್ ಕಂಪ್ಯೂಟರ್ ವಾಚನಾಲಯಗಳು ಗ್ರಂಥಾಲಯಗಳು ಸಂತೆ ಜಾತ್ರೆ ಭಾಷಣ ಚರ್ಚೆ ನಾಟಕಗಳು ಸಿನಿಮಾ ಮುಂತಾದ ಸಂಗತಿಗಳ ಮೂಲಕ ಮನುಷ್ಯನಾದವನಿಗೆ ವಿಶಾಲಾರ್ಥದ ಶಿಕ್ಷಣ ದೊರೆಯುತ್ತದೆ ಇನ್ನೂ ಒಂದು ಸಂಗತಿಯನ್ನು ನಿಮ್ಮಿಂದ ನಾನು ಸ್ಪಷ್ಟಪಡಿಸಬೇಕು ಅದೇನು ಅಂತಂದರೆ ಸಂಕುಚಿತಾರ್ಥದ ಶಿಕ್ಷಣ ಪಡೆದವರು ಮಾತ್ರ ಶ್ರೇಷ್ಠ ಸಾಧನೆ ಮಾಡುತ್ತಾರೆಯೇ ಹಾಗೇನಿಲ್ಲ ವಿಶಾಲಾರ್ಥ ಶಾಲೆಯ ಹಿಂದೆ ಮುಂದೆ ಗೊತ್ತಿಲ್ಲದವರೂ ಕೂಡ ಶಾಲೆಯ ಕಟ್ಟೆ ಏರದವರೂ ಕೂಡ ಅದ್ಭುತವಾದಂತಹ ಸಾಧನೆ ಮಾಡಿದವರು ಅದ್ಭುತವಾದಂತಹ ಹೆಸರು ಮಾಡಿದವರು ವಿಶಾಲಾರ್ಥದ ಶಿಕ್ಷಣ ಪಡ್ಕೊಂಡವ್ರು ಅದಾರು ವಿಶಾಲಾರ್ಥದ ಶಿಕ್ಷಣ ಪಡೆದುಕೊಂಡವರು ಕೂಡ ಜಗತ್ತಿನೊಳಗೆ ಭಾಳ ದೊಡ್ಡ ಹೆಸರು ಮಾಡಿದವರು ಅದಾರು ಎಷ್ಟೋ ಸಲ ಏನೇನೂ ಕಲಿಯದ ನಮ್ಮ ಜನಪದರು ಮೌಖಿಕವಾಗಿ ಬಾಯಿಯಿಂದ ಬಾಯಿಗೆ ಹಾಡಿ ಬಂದಂಥ ಹಾಡುಗಳು ಕಥೆಗಳು ನಾಟಕಗಳು ದೊಡ್ಡಾಟ ಮುಂತಾದ ಸಂಗತಿಗಳನ್ನು ಏನು ವಿಶಾಲಾರ್ಥದ ಶಿಕ್ಷಣದಿಂದ ಅವರು ಪಡೆದುಕೊಂಡಿದ್ದಾರೆಯೋ ಅದನ್ನು ನಾವು ಅಂದರೆ ಮಾಸ್ಟರ್ ಡಿಗ್ರಿ ಮಾಡಿದವರು ನಾವು ಇವರು ಏನು ವಿಶಾಲಾರ್ಥದ ಶಿಕ್ಷಣ ಪಡೆದುಕೊಂಡು ತಮ್ಮಲ್ಲಿ ಅರಗಿಸಿಕೊಂಡಂತಹ ವಿದ್ಯೆಯನ್ನು ನಾವು ಇವರ ವಿಷಯದ ಮೇಲೆ ಪಿ ಎಚ್ ಡಿ ಮಾಡೀವಿ ಉದಾಹರಣೆಗೆ ಜನಪದ ಇರಬಹುದು ಗೊತ್ತಿರಲಿ ನಿಮಗೆ ಭಾಳ ಸುಂದರ ಸುಂದರವಾದಂಥ ಕಲ್ಪನೆಗಳು ನಮ್ಮ ಜನಪದರು ಹೇಳ್ತಾರೆ ಏನು ಅವರಂತಾರೆ ಮುಂಗೋಳಿ ಕೂಗ್ಯಾವ ಮೂಡಲ ಕೆಂಪೇರ್ಯಾವ ರವಿನಾರಾಯಣ ರಥವೇರಿ ರವಿನಾರಾಯಣ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗದೇವು ಅಂಥೇಳಿ ಏನೇನೂ ಕಲಿಯದ ಜನಪದರು ಹೇಳ್ತಾರೆ ಈ ಮಾತ ಅದರ ಮ್ಯಾಗ ನಾವು ಪಿ ಎಚ್ ಡಿ ಮಾಡ್ತೀವಿ ಯಾರು ದೊಡ್ಡವರು ಅನ್ನೋ ನೀವೇ ನಿರ್ಧಾರ ಮಾಡಿರಿ ಏನು ಸಂಕುಚಿತಾರ್ಥ ಶಿಕ್ಷಣ ಪಡ್ಕೊಂಡವರು ಏನು ವಿಶಾಲಾರ್ಥದ ಶಿಕ್ಷಣ ಪಡೆದುಕೊಂಡವರು ಅಂತ ಭಾಳ ಅದನ್ನು ಹೇಳಕ್ಕೆ ಜನಪದದ ಬಗ್ಗೆ ಹೇಳ್ಕೊಂತ ಕುಂತ್ರೆ ನನಗಿಲ್ಲಿ ಅವಧಿ ಸಾಲಂಗಿಲ್ಲ ನಾನು ಈಗ ಮುಂದಕ್ಕೆ ಹೋಗ್ತೇನೆ ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ಸಂಕುಚಿತಾರ್ಥದ ಶಿಕ್ಷಣದ ಜೊತೆ ಜೊತೆಗೆ ವಿಶಾಲಾರ್ಥದ ಶಿಕ್ಷಣವೂ ಕೂಡ ಬೇಕಾಗ್ತದೆ ಅನ್ನುವಂಥ ಮಾತು ಪ್ರಿಯ ವಿದ್ಯಾರ್ಥಿಗಳೇ ಈಗ ನಾವು ಶಿಕ್ಷಣ ಅಂದರೆ ಏನು ಅಂತ ನೋಡಿದೀವಿ ಶಿಕ್ಷಣದ ಸರ್ವಾಂಗೀಣ ಪ್ರಗತಿಯ ಬಗ್ಗೆ ನೋಡಿದೀವಿ ಶಿಕ್ಷಣದ ವಿಶಾಲಾರ್ಥ ಮತ್ತು ಸಂಕುಚಿತಾರ್ಥದ ಬಗ್ಗೆ ಒಂದಷ್ಟು ಕಲ್ಪನೆ ನಮಗೆ ದೊರೀತು ಈಗ ಶಿಕ್ಷಣದ ಪ್ರಕ್ರಿಯೆ ಅಂದರೆ ಎಜುಕೇಷನಲ್ ಪ್ರೋಸೆಸ್ ಯಾವ ರೀತಿ ಶಿಕ್ಷಣ ಸಾಗುತ್ತದೆ ಅನ್ನೋರ ಬಗ್ಗೆ ನೋಡೋಣ ಇದರೊಳಗೆ ಎರಡು ಪ್ರಕಾರಗಳು ಮೊದಲನೇದ್ದು ಶಿಕ್ಷಣದ ದ್ವಿಮುಖ ಪ್ರಕ್ರಿಯೆ ಎರಡನೇದ್ದು ಶಿಕ್ಷಣದ ತ್ರಿಮುಖ ಪ್ರಕ್ರಿಯೆ ಪ್ರಿಯ ವಿದ್ಯಾರ್ಥಿಗಳೇ ದ್ವಿಮುಖ ಪ್ರಕ್ರಿಯೆ ಅಂದರೆ ಏನು ಶಿಕ್ಷಣವು ಒಂದು ದ್ವಿಮುಖ ಪ್ರಕ್ರಿಯೆಯಾಗಿದ್ದು ಅಂತಃಕರಣದಿಂದ ಕಲಿಸುವ ಶಿಕ್ಷಕ ಇದು ನಿಮ್ಗೆ ಗೊತ್ತಿರಲಿ ಸುಮ್ಮನೆ ಹಾಗೆ ತೋರಿಕೆಗಾಗಿ ಪಾಠ ಮಾಡೋವಲ್ಲ ಬರೀ ಸಂಬಳಕ್ಕಾಗಿ ಪಾಠ ಮಾಡೋವಲ್ಲ ಇಲ್ಲಿ ಅಂತಃಕರಣದಿಂದ ಕಲಿಸುವ ಶಿಕ್ಷಕ
ಹಾಗೂ ಪ್ರೇರಣೆಯಿಂದ ಕಲಿಯುವ ವಿದ್ಯಾರ್ಥಿಗಳ ನಡುವಿನ ಚಟುವಟಿಕೆಯೇ ದ್ವಿಮುಖ ಪ್ರಕ್ರಿಯೆ. ನೋಡಲಿ, ವಿದ್ಯಾರ್ಥಿಯಿಂದ ಶಿಕ್ಷಕನ ಕಡೆಗೆ, ಶಿಕ್ಷಕರಿಂದ ವಿದ್ಯಾರ್ಥಿಗಳ ಕಡೆಗೆ. ಮತ್ತು ನಾವು ಬಹಳ ಜನ ಶಿಕ್ಷಕರನ್ನ ತಿಳ್ಕೋಬೇಕಾದ ಏನು ಅಂತಂದರೆ, ರೂಸೋ ಅವರು ಯಾವಾಗಲೂ ಹೇಳಿಬಿಟ್ಟಾರ ಏನು ಅಂತಂದರೆ, ಶಿಕ್ಷಣ ಮಗು ಕೇಂದ್ರಿತವಾಗಿರಬೇಕು ಅಂಥೇಳಿ. ಶಿಕ್ಷಕ ಕೇಂದ್ರಿತ ಅಲ್ಲ. ಆದರೆ ನಮ್ಮ ದುರ್ದೈವ ಅಂತಂದರೆ, ಇವತ್ತಿಗೂ ಪ್ರಾಥಮಿಕ, ಮಾಧ್ಯಮಿಕ, ಪದವಿ ಪೂರ್ವ, ಪದವಿ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು ಶಿಕ್ಷಕರು ಬಹಳ ಜನ ಸರ್ವಾಧಿಕಾರಿಗಳದಾರ. ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು, ನಾವಿರೋದೇ ಮಕ್ಕಳಿಗಾಗಿ, ನಮಗಾಗಿ ಮಕ್ಕಳಲ್ಲ. ಈ ಸಂಗತಿಯನ್ನು ತಮ್ಮ ಗಮನಕ್ಕೆ ನಾನು ತರೋದಕ್ಕೆ ಬಯಸ್ತೇನೆ. ಆದ್ದರಿಂದ ಇಲ್ಲಿ ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ, ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರಗತಿಗಾಗಿ ಅಂತಃಕರಣದಿಂದ ನಮ್ಮೊಳಗಿರತಕ್ಕಂಥ ಜ್ಞಾನವನ್ನು ನಾವು ಮಕ್ಕಳಿಗೆ ಧಾರೆ ಎರೆಯಬೇಕಾಗುತ್ತದೆ. ಇನ್ನು ಶಿಕ್ಷಣವೆಂಬುದು ತ್ರಿಮುಖ ಪ್ರಕ್ರಿಯೆ. ಮಗು ಮತ್ತು ಶಿಕ್ಷಕರ ಜೊತೆಗೆ ಪಠ್ಯಕ್ರಮ. ಹಾಗಾದರೆ ಒಂದು ವರ್ಷದ ಅವಧಿಯೊಳಗೆ, ಅದು ಎಂಟನೇ ಕ್ಲಾಸೋ, ಒಂಬತ್ತನೇ ಕ್ಲಾಸೋ, ಹತ್ತನೇ ಕ್ಲಾಸೋ, ಅಥವಾ ಪಿ ಯು ಸಿ ಒಂದೋ ಎರಡೋ, ಯಾವುದೇ ಆಗಿರ್ಬೋದು, ಆ ಒಂದು ವರ್ಷದ ಅವಧಿಯೊಳಗೆ ಮಕ್ಕಳಿಗೆ ನಾವು ಏನು ಕಲಿಸಬೇಕಾಗಿದೆ ಅನ್ನುವುದೇ ಪಠ್ಯಕ್ರಮದ ಒಂದು ಚೌಕಟ್ಟು. ಅದರೊಳಗೆ ಮಕ್ಕಳ ಸರ್ವಾಂಗೀಣ ಪ್ರಗತಿ, ಸಾಮಾಜಿಕ ಸಂಗತಿಗಳು, ವೈಜ್ಞಾನಿಕ ಸಂಗತಿಗಳು, ಆಧ್ಯಾತ್ಮಿಕ ಸಂಗತಿಗಳು, ಐತಿಹಾಸಿಕ ಮಹಾಪುರುಷರು, ಸೃಜನಶೀಲತೆಗೆ ಬೇಕಾದ ಸಂಗತಿಗಳು, ಈ ಎಲ್ಲ ಸಂಗತಿಗಳನ್ನು ಅಡಗಿಸಿಟ್ಟು ಮಕ್ಕಳ ಭವಿಷ್ಯತ್ತಿಗೆ ಮಾರ್ಗ ತೋರಿಸುವುದಕ್ಕೆ ಪಠ್ಯಕ್ರಮ ಬೇಕಾಗ್ತದೆ. ಮಕ್ಕಳು ತಮ್ಮ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಪಠ್ಯಕ್ರಮ ಬೇಕಾಗ್ತದೆ. ಈ ಮೂರು ಸಂಗತಿಗಳಲ್ಲಿ ಸಾಗುವಂತಹ ಚಟುವಟಿಕೆಯನ್ನು ಶಿಕ್ಷಣದ ತ್ರಿಮುಖ ಪ್ರಕ್ರಿಯೆ ಎಂದು ಕರೆಯುತ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ಇನ್ನು ಶಿಕ್ಷಣದ ಅವಶ್ಯಕತೆ ಏನದ, ಶಿಕ್ಷಣದ ಮಹತ್ವ ಏನದ, ಅದರ ಬಗ್ಗೆ ಕೆಲವು ಸಂಗತಿಗಳನ್ನು ನಿಮಗೆ ನಾನು ಹೇಳೋದಕ್ಕೆ ಬಯಸ್ತೇನೆ. ಮೊದಲನೇದಾಗಿ, ಶಿಕ್ಷಣ ನಮ್ಮನ್ನು ಪಶುತ್ವದಿಂದ ಬಿಡಿಸುತ್ತದೆ. ಪಶುತ್ವ ಅಂತ ಅಂದಾಗ ಮನುಷ್ಯನಿಗೂ ಮತ್ತು ಪಶುವಿಗೂ ಹೋಲಿಸಬೇಡಿ. ಹಾಗೆ ಹೋಲಿಸಿ ನೋಡಿದ್ವಿ ಅಂತಂದರೆ ಮನುಷ್ಯ ಪಶುವಿಗಿಂತ ಕ್ರೂರನನ. ಮತ್ತು ಹಾಗೆ ನೋಡಿದ್ರೆ ಮನುಷ್ಯನನ್ನು ಪಶುವಿಗೆ ಹೋಲಿಸಿದ್ರೆ ಪಶುವಿಗೆ ಅವಮಾನ ಆಗ್ತದೆ. ಇವತ್ತು ದೇಶದೊಳಗೆ, ಜಗತ್ತಿನೊಳಗೆ ಏನೇನು ನಡೆದಾವ ಅದು ನೋಡಿದ್ರೆ ಮನುಷ್ಯ ಬಹಳ ಕ್ರೂರದನ. ಈ ಹಿನ್ನೆಲೆಯೊಳಗೆ ಹಾಗಾದರೆ ಈ ಪಾಯಿಂಟ್ ಯಾಕೆ ಬಂತು? ಪಶುತ್ವ ಅಂತಂದ್ರೆ ಇಷ್ಟೇ ಸಂಗತಿಗಳು, ಹುಟ್ಟು, ಆಮೇಲೆ ಬದುಕು, ಆಹಾರ, ನೀರು, ವಂಶಾಭಿವೃದ್ಧಿ, ಮುಂದೆ ಸಾವು, ಇಷ್ಟೇ. ಇದರಿಂದ ಬಿಡಿಸಿ ಮನುಷ್ಯನ ಮುಂದಕ್ಕೆ ತೊಗೊಂಡೋಗ್ತದೆ. ಇನ್ನು ಮನೆಯ ಪ್ರಗತಿ, ಸಾಮಾಜಿಕ ಪ್ರಗತಿ, ಮನುಷ್ಯ ಸ್ವತಃ ಪ್ರಗತಿ, ಆ ಕಾರಣಕ್ಕಾಗಿ ಈ ಸಂಗತಿಗಳಿಂದ ಬಿಡಿಸೋದು. ಏನು? ಆಹಾರ, ನಿದ್ರೆ, ಭಯ, ಮೈಥುನ, ವಂಶಾಭಿವೃದ್ಧಿ, ಏನು ಪಶುಗಳಲ್ಲದವ, ಇವುಗಳನ್ನು ದಾಟಿ ಇನ್ನಷ್ಟು ಸಾಧಿಸುವುದಕ್ಕೆ ಶಿಕ್ಷಣ ನಮ್ಮ ಹಿಂದೆ ನಿಲ್ತದೆ ಅನ್ನುವಂಥದ್ದು. ಆ ಕಾರಣಕ್ಕೆ ಎಜುಕೇಷನ್ ಅವಶ್ಯಕತೆ ಇದೆ. ಇನ್ನು ಜ್ಞಾನಿಗೆ ಅಪಾರ ಗೌರವ ಸಿಗ್ತದೆ, ಶಿಕ್ಷಣ ಪಡೆದವನಿಗೆ ಅಪಾರವಾದಂಥ ಗೌರವ ಸಿಗ್ತದೆ. ಏನು ನ ಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಅಂತ ಹೇಳ್ತಾರೆ. ಜಗತ್ತಿನೊಳಗೆ ಜ್ಞಾನದಷ್ಟು ಪವಿತ್ರವಾದದು ಯಾವುದೂ ಇಲ್ಲ, ಮತ್ತು ಜ್ಞಾನಕ್ಕೆ ಸರಿಸಮನಾದದು ಯಾವುದೂ ಇಲ್ಲ. ನಿಮಗೊಂದೇ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಕವಿರತ್ನ ಕಾಳಿದಾಸನಿಗೆ ಭೋಜರಾಜ ತನ್ನ ಆಸ್ಥಾನದೊಳಗೆ ಅವನು ಕರ್ಕೊಂಬಂದು ಸಿಂಹಾಸನ ಮ್ಯಾಗ ಅವನಿಗೆ ಕುಂಡ್ರಿಸಿ ಅವನ ಮ್ಯಾಗ ಬಂಗಾರದ ನಾಣ್ಯಗಳ ಸುರಿಮಳೆ ಮಾಡ್ತಾನೆ. ಏನು ಕಾರಣ? ಕಾಳಿದಾಸನೊಳಗಿರತಕ್ಕಂಥ ಅಪಾರವಾದಂಥ ಜ್ಞಾನ ಅವನಿಗೆ ಮನ್ನಣೆಯನ್ನು ತಂದುಕೊಟ್ಟಿತು ಅನ್ನುವಂಥ ಮಾತು. ಇದು ಶಿಕ್ಷಣದಿಂದ ಸಾಧ್ಯವಾಯಿತು. ಇನ್ನು ನಾವು ನಮ್ಮ ಒಂದು ಉತ್ತಮ ಜೀವನವನ್ನು ಕಟ್ಟಿಕೊಳ್ಳುವುದಕ್ಕೆ ಏನು ಶಿಕ್ಷಣ ನಮಗೆ ನೆರವಿಗೆ ನಿಲ್ತದೆ. ಆಮೇಲೆ ಸ್ವಯಂ ಪ್ರಜ್ಞೆ ಮತ್ತು ತಿಳುವಳಿಕೆ ತಂದುಕೊಡ್ತದೆ ಎಜುಕೇಷನ್. ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಯಾವುದು ಹೌದು, ಯಾವುದು ಅಲ್ಲ ಅನ್ನುವಂಥ ತಿಳುವಳಿಕೆಯನ್ನು ಶಿಕ್ಷಣ ನಮಗೆ ತಂದುಕೊಡ್ತದೆ. ಜಗತ್ತನ್ನು ತಿಳಿದುಕೊಳ್ಳುವುದಕ್ಕೆ ಶಿಕ್ಷಣ ನೆರವಾಗುತ್ತದೆ. ಒಬ್ಬ ಅನಕ್ಷರಿ ಮನುಷ್ಯನಿಗೆ ಏನು ಗೊತ್ತಿರ್ತದೆ? ಭಾಳ ಅಂದರೆ ತನ್ನ ಮನೆ, ತನ್ನ ಊರು, ತನ್ನ ತಾಲೂಕು, ಹೆಚ್ಚು ಅಂದರೆ ತನ್ನ ಜಿಲ್ಲೆ, ಭಾಳವನ್ನು ನೋಡ್ಯಾನಪ್ಪ ಅಂತಂದ್ರೆ ತನ್ನ ರಾಜ್ಯ.
ಇದ್ರ ಬಿಟ್ರೆ ಮತ್ತವನಿಗೇನೂ ಗೊತ್ತಿಲ್ಲ. ಶಿಕ್ಷಣ ನಮಗೆ ಇಡೀ ದೇಶದ ಪರಿಚಯ ಮಾಡ್ತದೆ, ಜಗತ್ತಿನ ಹಲವಾರು ರಾಷ್ಟ್ರಗಳ ಪರಿಚಯ ಮಾಡ್ತದೆ, ಆಯಾ ರಾಷ್ಟ್ರಗಳ ಸಾಂಸ್ಕೃತಿಕ ವೈಜ್ಞಾನಿಕ ತಾಂತ್ರಿಕ ಸಾಮಾಜಿಕ ಏನು ಬದಲಾವಣೆಗಳು ನಡೀತಾ ಇವೆ ಜಗತ್ತಿನೊಳಗೆ ಅದನ್ನೆಲ್ಲ ಎಜುಕೇಷನ್ ನಮಗೆ ಕಲಿಸಿಕೊಡ್ತದೆ. ಜಗತ್ತನ್ನು ಅರಿಯಲು ಶಿಕ್ಷಣ ಅವಶ್ಯಕತೆ ಅದ. ಸಾಮಾಜಿಕ ಬದಲಾವಣೆಯ ಹಿನ್ನೆಲೆಯಲ್ಲಿ ಎಜುಕೇಷನ್ ಅದ. ಮನುಷ್ಯ ಒಂದು ಕಾಲಕ್ಕೆ ಕಾಡು ಮೇಡುಗಳಲ್ಲಿ ಗೆಡ್ಡೆ ಗೆಣಸು ಮಾಂಸವನ್ನು ತಿಂದುಕೊಂಡು ಬದುಕಿದ್ದ ಅಲೆಮಾರಿಯಾಗಿ, ಅದನ್ನು ಬಿಡಿಸಿ ಮುಂದಕ್ಕೆ ಕರೆದುಕೊಂಡು ಕೈ ಹಿಡಿದುಕೊಂಡು ಕರೆದುಕೊಂಡು ಬಂದದ್ದು ಯಾವುದು ಅಂತಂದರೆ ಎಜುಕೇಷನ್. ಇವತ್ತು ನಾವು ಒಂದೆಡೆ ನೆಲೆ ನಿಂತು ಮನೆ ಕಟ್ಟಿಕೊಂಡು ಸಂಸಾರ ಹೂಡಿಕೊಂಡು ಸಂಪತ್ತು ಸಂಗ್ರಹಿಸಿ ಆರಾಮ ಅದೀವಿ ಅಂತಂದ್ರೆ ಅದಕ್ಕೆ ಕಾರಣ ಯಾವುದು ಅಂತಂದ್ರೆ ಎಜುಕೇಷನ್ ಅನ್ನುವಂಥ ಮಾತು. ಇನ್ನು ಜೀವನದ ಮೌಲ್ಯಗಳು ನಮ್ಮೊಳಗೆ ಬೇರೂರಲು ಮತ್ತು ಸಮಾಜದೊಳಗೆ ಪ್ರಸಾರವಾಗಲು ಅಂದರೆ ಸತ್ಯ ನ್ಯಾಯ ನೀತಿ ಧರ್ಮ ಪ್ರಾಮಾಣಿಕತೆ ಹೊಂದಾಣಿಕೆ ತಾಳ್ಮೆ ಸಹನೆ ಕಾಯಕ ಕಾಯಕ ಪ್ರೀತಿ ಪರಿಸರ ಪ್ರೀತಿ ಮುಂತಾದ ಮೌಲ್ಯಗಳನ್ನು ನಮ್ಮೊಳಗೆ ಬೇರೂರಿಸಲು ಮತ್ತು ಸಮಾಜಕ್ಕೆ ಪ್ರಸಾರ ಮಾಡಲು ಶಿಕ್ಷಣ ನೆರವಾಗುತ್ತದೆ. ಇನ್ನು ನಮ್ಮ ವೈಯಕ್ತಿಕವಾಗಿ ನಮಗೆ ನಮ್ಮ ಮನೆಗೆ ನಮ್ಮ ಸಮಾಜಕ್ಕೆ ನಮ್ಮ ದೇಶಕ್ಕೆ ವೈಜ್ಞಾನಿಕ ಮತ್ತು ತಾಂತ್ರಿಕ ಪ್ರಗತಿ ಬರಬೇಕು ಅಂತಂದರೆ ಎಜುಕೇಷನ್ ಬಹಳಷ್ಟು ಸಹಾಯ ಮಾಡ್ತದೆ. ಇನ್ನು ಅದೇ ರೀತಿ ಇನ್ನು ಕೆಲವು ಪಾಯಿಂಟ್ ಮಹಿಳಾ ಸಬಲೀಕರಣದ ಹಿನ್ನೆಲೆಯೊಳಗೆ ಎಜುಕೇಷನ್ ಇದೆ. ಆನಂತರ ಬಡವರ ಏಳಿಗೆಗೆ ಶಿಕ್ಷಣ ನೆರವಾಗುತ್ತದೆ. ಹೀಗೆ ಹಲವಾರು ಸಂಗತಿಗಳು ಅಂದರೆ ಒಟ್ಟು ಮಾನವ ಜನ್ಮದ ಸಾರ್ಥಕತೆ ಶಿಕ್ಷಣದಲ್ಲಿದೆ ಅನ್ನುವಂಥ ಮಾತು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾ, ಪ್ರಿಯ ವಿದ್ಯಾರ್ಥಿಗಳೇ, ಶಿಕ್ಷಣ ಅಂತಂದರೆ ನಮ್ಮ ಮನುಷ್ಯನ ಜೀವನ ಯಶಸ್ವಿಯಾಗಲು ಸಾರ್ಥಕತೆ ಪಡೆದುಕೊಳ್ಳಲು ಶಿಕ್ಷಣ ಬೆನ್ನೆಲುಬಾಗಿ ನಿಂತಾಗ ಮಾತ್ರ ಒಂದು ಅಭಿವೃದ್ಧಿಯನ್ನು ನಾವು ಕಾಣಲು ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾ, ಮುಂದಿನ ಅವಧಿಯೊಳಗೆ ಮಹಾನ್ ಶಿಕ್ಷಣ ತಜ್ಞರು ಭಾರತೀಯರು ಮತ್ತು ವಿದೇಶಿಯರು ಅವರು ಯಾರು ಅವರ ಶೈಕ್ಷಣಿಕ ವಿಚಾರಗಳು ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ವಂದನೆಗಳು.